ಅಲ್ಲದೆ ಒಂದು ಕೋಮಿಗೆಗೋಸ್ಕರ ಅಂತಲ್ಲ, ಈ ಸರ್ಕಾರದ ದುರಾಡಳಿತದ ಪರಮಾವಧಿ ಇದು ಅಂತಂದ್ರೆ ತಪ್ಪಾಗಿದೆ ಅನಿಸ್ತು. ಯಾಕೆಂದರೆ ಕೋರ್ಟೇ ಬೇಲ್ ಕೊಟ್ಟಿಲ್ಲ ಅಪರಾಧಿಗಳಿಗೆ. ಇವರು ಯಾರು ಪೊಲೀಸ್ ಸ್ಟೇಷನ್ ನುಗ್ಗಿ ಪೊಲೀಸ್ ಸ್ಟೇಷನ್ ಧ್ವಂಸ ಮಾಡಿ ಪೊಲೀಸ್ರಿಗೆ ಹೊಡೆದಂಥವ್ರಿಗೆ ಇವರು ಆ ಕೇಸ್ನ ಇವರು ರಾಜಕೀಯ ಒಂದು ಲಾಭಕ್ಕೋಸ್ಕರ ವಾಪಸ್ ತೆಗಿತಾರೆ ಅಂತಂದರೆ ಯಾವ ಪರಿಸ್ಥಿತಿಯಲ್ಲಿದೆ ಅಂದರೆ, ನಾಳೆ ಯಾರು ಬೇಕಾದರೂ ಏನು ಬೇಕಾದರೂ ಮಾಡಬಹುದು ಅನ್ನೋದು ಇವರು ತೋರಿಸ್ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಒಳ್ಳೆಯದಲ್ಲ. ಇದೇನಾಗ್ತಿದೆ ಅಂದರೆ, ಇವತ್ತು ಏನು ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡೋಂಥ ಪರಿಸ್ಥಿತಿ ಏನು ಬಂದಿದೆ ಅಲ್ಲ, ಅದನ್ನು ತಪ್ಪಿಸೋಕ್ಕೆ ಈ ಥರ ಕಾಂಟ್ರವರ್ಷಿಯಲ್ ಕೇಸ್ಗಳನ್ನು ತೆಗೆದು ವಾಪಸ್ ತಗೋಂಥ ಒಂದು ಕೆಲಸ ಜನರ ಮೈಂಡ್ ಡೈವರ್ಟ್ ಮಾಡ್ಬೇಕಂತ ಮಾಡ್ತಿದ್ದಾರೆ. ಇದು ನಿಜಕ್ಕೂ ಇದು ಸರಿಯಲ್ಲ. ಇದು ಇವತ್ತೇನೋ ಇವತ್ತು ಅಧಿಕಾರದಾಗಿದ್ದರೆ ಇದು ಮಾಡಿರಿ ಅಂದರೆ, ನಾಳೆ ಈ ಥರ ಯಾರೇ ಒಂದು ಗಲಭೆ ಮಾಡಿದರೆ ಅವರಿಗೆ ಪ್ರಚೋದನೆ ಕೊಟ್ಟಂಗೆ ಆಗ್ತದೆ. ಈಗ ಕೋರ್ಟ್ ಅಂತ ಏನು ಬೇಲ್ ಕೊಡಲಾರ್ದಂಥವ್ರಿಗೆ ಇವರು ಕೇಸೇ ವಜಾ ಮಾಡಿದ್ರೆ ಅಂದರೆ, ಇವತ್ತು ಆ ಸ್ಟೇಷನ್ ಹೋಗಿ ಕೊಡಿದ್ರೆ ನಾಳೆ ನಿಮ್ಮ ಮನೆಗೆ ಹೋಗಿ ಕೊಡಿ ಅಂತ ಒಂದು ಕೆಲಸ ಆಗ್ತದೆ. ಯಾರು ಅಧಿಕಾರದಲ್ಲ ಅವ್ರ ಮನೆ ಹೋಗಿ ಕೊಡಿ ಅಂತ ಒಂದು ಕೆಲಸ ಆಗ್ತದೆ, ಅವಾಗ ಏನು ಮಾಡ್ತೀರಿ? ಅದಕ್ಕೆ ದಯವಿಟ್ಟು ಈ ಥರ ಯಾರು ಮಾಡೋದು ಸರಿಯಲ್ಲ. ಅಲ್ಲ, ಇಲ್ಲಿ ಏನಾಗ್ತಿದೆ ಅಂದರೆ, ಇದು ಕರ್ನಾಟಕ ಭಾರತ ದೇಶದಿಂದ ಸಪ್ರೇಟ್ ಇದೆ ಅಂತ ತಿಳ್ಕೊಂಡಿದ್ದಾರೆ ಏನು ಕಾಂಗ್ರೆಸ್ ಏನು ಇವತ್ತು ಅಧಿಕಾರದಲ್ಲಿದ್ದಾರೆ. ಇದು ಭಾರತ ದೇಶದಿಂದ ಸಪ್ರೇಟ್ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದ ಸಪ್ರೇಟ್ ಇದೆ ಅಂತ ಹೇಳಿದ್ದಾರೆ. ಏನು ಬೇಕು ಮನಸ್ಸಿಗೆ ಬಂದಂಗೆ ಮಾಡ್ತಿದ್ದಾರೆ. ಇವತ್ತು ಇ ಡಿ ಮೇಲೆ ಕೇಸ್ ಹಾಕೋಂಥ ಕೆಲಸ, ಎಫ್ ಐ ಆರ್ ಮಾಡೋಂಥ ಕೆಲಸವನ್ನು ಮಾಡ್ತಾರೆ. ಬೇಕಾದ ತಮ್ಮ ಮನಸ್ಸಿಗೆ ಬಂದಿದೆ. ಇವರಿಗೆ ಅಡ್ವೈಸರ್ ಯಾರು ಕೊಡ್ತಿದ್ದಾರೋ ಅಥವಾ ಲೀಗಲ್ ಅಡ್ವೈಸರ್ ಈ ಸರ್ಕಾರಕ್ಕೆ ಎಂಥವ್ರು ಇದ್ದಾರೋ ಅದನ್ನ ಬಗ್ಗೆ ಯೋಚನೆ ಮಾಡೋಂಥ ಒಂದು ಕೆಲಸ ಮಾಡಬೇಕಾಗ್ತದೆ. ನಿಜಕ್ಕೂ ಇದು ನಾಚಿಕೆಗೇಡಿನ ವಿಚಾರ. ದಯವಿಟ್ಟು ಎಚ್ಚೆತ್ಕೋಬೇಕು. ಇಮಿಡಿಯೇಟ್ಲಿ ಅದೇನು ಕೇಸ್ ವಾಪಸ್ ತಕ್ಕಂದಿದ್ದಾರೆ ಅದೇನಂತಂದರೆ, ನಿನ್ನ ಕ್ಯಾಬಿನೆಟಲ್ಲಿ ಇದು ಮಾಡಿರ್ತಾರೆ. ಆ ಕ್ಯಾಬಿನೆಟಲ್ಲಿ ಅದನ್ನು ಇದನ್ನು ಮಾಡಿ ಅವರೆಲ್ಲರಿಗೂ ಸಜಾ ಸಿಗೋಂಥ ಒಂದು ಕೆಲಸ ಮಾಡಿದ್ರೆ ಒಳ್ಳೆಯದಾಗ್ತದೆ. ಇಲ್ಲಂತಂದರೆ ಮುಂದಿನ ದಿನಗಳಲ್ಲಿ ಇದು ಒಂದು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತದೆ. ಈಗ ಏನಾಗಿದೆ ಅಂತಂದರೆ, ಒಂದು ಏನು ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಯಾರಿಗೆ ಬೆಂಬಲ ಮಾಡ್ತಾರೋ ಅವ್ರು ಏನು ಬೇಕಾದರೂ ರಾಜ್ಯದಲ್ಲಿ ಮಾಡಬಹುದು ಅಂತ ತಿಳಿದಿದ್ದಾರೆ. ಅಧಿಕಾರ ಅಂದ್ರೆ ಶಾಶ್ವತ ಅಲ್ಲ, ಇದು ಒಂದು ಚಕ್ರ ಇದ್ದಂಗೆ. ಇವತ್ತು ನಿಮ್ಮ ಹತ್ರ ಆದರೆ ನಾಳೆ ನಮ್ಮ ಹತ್ರ ಬರ್ತಾ, ನಮ್ಮ ಹತ್ರ ಇದ್ದ ನಿಮ್ಮ ಹತ್ರ ಬಂತು. ಆದರೆ ಅಧಿಕಾರದಲ್ಲಿ ಕುಂತಂಥ ಸಂದರ್ಭದಲ್ಲಿ ಯಾವ ಥರ ಆಡಳಿತ ನಡೆಸ್ತಾರೆ ಅನ್ನೋದು ಮುಖ್ಯ ಇರ್ತದೆ. ಇವತ್ತು ನೋಡ್ರಿ, ಬರೀ ಇಂಥ ಕಾಂಟ್ರವರ್ಷಿಯಲ್ ಬಿಟ್ಟರೆ ಬೇರೆ ಯಾವುದು ಸರ್ಕಾರ ಇದನ್ನು ಮಾಡ್ತಿಲ್ಲ. ಇವು ಬರತ್ತೆ, ರಸ್ತೆ ಎಷ್ಟು ಹದಿಗೆಟ್ಟಿದ್ದಾವೆ, ಮಳೆ ಬಂದು ಎಷ್ಟು ರೈತರಿಗೆ ಸಮಸ್ಯೆ ಆಗಿದೆ, ಎಷ್ಟು ಯಾರ್ಯಾರು ಬೆಳೆ ಪರಿಹಾರ ಕೊಡೋಂಥ ಕೆಲಸ ಮಾಡಿದ್ದಾರೆ, ಯಾರು ಅಭಿವೃದ್ಧಿ ಕೆಲಸ ಮಾಡಿದ್ರು. ಇಲ್ಲ, ಬರೀ ಇಂಥ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟು, ಯಾರ ಮೇಲೆ ಕೇಸ್ ಹಾಕ್ಬೇಕು, ಯಾರ ಮೇಲೆ ಎಫ್ ಐ ಆರ್ ಹಾಕ್ಬೇಕು, ಯಾರ ಮೇಲೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆನೇ ಚಿಂತೆ ಇದೆ ಹೊರತಾಗಿ ಅಭಿವೃದ್ಧಿ ಕಡೆ ಅವ್ರು ಯಾರೂ ಲಕ್ಷ್ಯ ಕೊಡ್ತಿಲ್ಲ. ಇಂಥ ಗಲಭೆ ಇಂಥವನ್ನು ಸೃಷ್ಟಿ ಮಾಡಿ ಜನರ ಮೈಂಡ್ ಡೈವರ್ಟ್ ಮಾಡೋಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದು ನಿಜಕ್ಕೂ ಭಾಳ ನಾಚಿಕೆಗೇಡಿನ ಪರಿಸ್ಥಿತಿ. ದಯವಿಟ್ಟು ಅವ್ರು ಎಚ್ಚೆತ್ಕೊಂಡು ಈ ಥರ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕು ಅವರು.